ಹಲೋ ಸ್ನೇಹಿತರೆ, ನೀವು ನೋಡ್ತಾ ಇರೋ ಈಶಾ ಯೂಟ್ಯೂಬ್ ಚಾನಲ್. ಹಾಗಾದರೆ ನೀವು ಮೊದಲದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ. ಟಿಕ್ಟಾಕ್ನಲ್ಲಿ ಶಿರವನ್ನು ಈ ಥರ ಕಿತ್ತಿಡ್ತಾರಲ್ಲ, ಯಾವ ಥರ ಎಂಬುದು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಕೀನ್ ಮಾಸ್ಟರ್ ಆನ್ ಮಾಡಿ 9.16 ಮೇಲೆ ಕ್ಲಿಕ್ ಮಾಡಿ ನಾವು ವಿಡಿಯೋ ಮಾಡಿದಂಥ ವಿಡಿಯೋನ ತಗೊಂಡು ಪ್ಲೇ ಮಾಡಬೇಕಾಗುತ್ತೆ. ಪ್ಲೇ ಮಾಡ್ತಾಯಿದ್ದೀನಿ ನಾನು. ಯಾವ ಥರ ಅಂತ ಮೊದಲು ರೈಟಿಂದ ಮುಂದೆ ಲೆಫ್ಟ್. ಒಂದು ನಾವು ರೈಟ್ ತಲೆ ಮೇಲೆ ಅಂದರೆ ಬಲಗೈ ತಲೆ ಮೇಲೆ ಬಂದಾಗ ಅದನ್ನು ಒಂದು ಕ್ಯಾಪ್ಚರ್ ತೆಗೋಬೇಕಾಗುತ್ತೆ. ಅದು ಯಾವ ಥರ ಅಂದರೆ ಮೊದಲದಾಗಿ ನಾವು ಆ ವಿಡಿಯೋ ಮೇಲೆ ಟಚ್ ಮಾಡಿ ಇಟ್ಕೋಬೇಕು. ಆವಾಗ ಇದು ಸೈಡ್ ಶೇರ್ ಮೇಲೆ ಬರ್ತದೆ ಡೇಟ್ ಕ್ಯಾಪ್ಚರ್ ಆ್ಯಂಡ್ ಸೇವ್ ಫ್ರಮ್ ಫ್ರೇಮ್ ಅಂತ ಮೇಲೆ ಕ್ಲಿಕ್ ಮಾಡಿ ಸೇವ್ ಆಗುತ್ತೆ. ವಾಪಸ್ ಬಂದು ಲೇಯರ್ ಮೇಲೆ ಕ್ಲಿಕ್ ಮಾಡಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚರ್ ಮೇಲೆ ಕ್ಲಿಕ್ ಮಾಡಿ ಅದೇ ಕ್ಯಾಪ್ಚರ್ ಫೋಟೋ ತಗೊಂಡು ಬಲಗಡೆ ಕೈ ತಲೆ ಮೇಲೆ ಬಂದಾಗ ಅದನ್ನು ಮಾತ್ರ ನಾವು ಕ್ರಾಪಿಂಗ್ ಮಾಡಬೇಕು. ಮಾಸ್ಕ್ ಮೇಲೆ ಮಾಡ್ತಾನೆ ಮಾಡಿ ತಲೆ ಮೇಲೆ ಇರೋ ಕೈ ಕಣ್ಣಿಗೆ ಕಾಣಬಾರ್ದು ಅಂದರೆ ಇನ್ನೊಂದು ಕ್ಯಾಪ್ಚರ್ ತಗೋಬೇಕಾಗುತ್ತೆ. ಅದೇ ಸೇಮ್ ಟೈಪ್ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಅದು ಆಗ ಆಲ್ರೆಡಿ ತಗೊಂಡಿದ್ದೀನಿ, ಬೇಡ. ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚರ್ ತಗೊಂಡ್ರೆ ಅದು ಕ್ರಾಪಿಂಗ್ ಮಾಡೋಕ್ಕೆ ಮಾಸ್ಕ್ ಶೇಪ್ ಅಂತ ಮಾಡಿ ಸಪ್ರೇಟಾಗಿ ಈ ಥರ ತಗೊಂಡು ಕರೆಕ್ಟಾಗಿ ನಮ್ಮ ಫೇಸ್ಗೆ ತಕ್ಕಂತೆ ಅದಕ್ಕೆ ಸೆಟ್ ಮಾಡಬೇಕು. ಸೆಟ್ ಮಾಡಿ ಈ ಥರ ನೋಡ್ಕೋಬೇಕು. ಈ ಥರ ಲೆಫ್ಟಿಂದ ರೈಟಿಗೆ ಯಾವ ಥರ ಬರುತ್ತೆ ಅಂತ. ಸ್ಟ್ರೇಟ್ ಇದೆ. ಸ್ಟ್ರೇಟ್ ಆಗಿದೆ. ಓಕೆ ಓಕೆ ಸರಿ ಆಯಿತು. ಓಕೆ. ನೆಕ್ಸ್ಟು ಇನ್ನೊಂದು ಕ್ಯಾಪ್ಚರ್ ತಗೋಬೇಕು. ಅಂದರೆ ಎಡಗೈ ತಲೆ ಮೇಲೆ ಇದೆಯಲ್ಲ ಅದನ್ನು ಕ್ಯಾಪ್ಚರ್ ತಗೊಂಡು ಸೇಮ್ ಟೈಪು ಅದೇ ಥರ, ಯಾಕಂದರೆ ಬಲಗೈ ಶಿರ ತೆಗೆದ ಮೇಲೆ ಎಡಗೈ ಮತ್ತು ತಂದು ಇಡಬೇಕಲ್ಲ, ಅದಕ್ಕೆ ಈ ಥರ ಒಂದು ಕ್ಯಾಪ್ಚರ್ ತಗೊಂಡೆ ಕ್ರಾಪಿಂಗ್ ಮಾಡಿ ಸಪ್ರೇಟ್ ಅದೇ ಶಿರ ಸೇಮ್ ಟೈಪ್ ಕ್ರಾಪಿಂಗ್ ಮಾಡಿ ಮಾಡ್ತೀವಿ. ಶೇಪ್ ಮಾಡಿ ಸೆಟ್ ಆಗೋಲ್ಲ, ಸೆಟ್ ಆಯ್ತು. ಓಕೆ. ಸ್ವಲ್ಪ ಟೈಮ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಅದಕ್ಕೆ ತಕ್ಕಂತೆ ಸರಿಯಾಗಿ ಸ್ಟ್ರೇಟಾಗಿರ್ಬೇಕಾ. ಕರೆಕ್ಟ್ ಇದೆ. ಓಕೆ ಆಯಿತು. ನೋಡ್ಕೋಬೇಕು ಹೋಗ ಯಾವ ಥರ ಬರ್ತದೆ ವೀಡಿಯೋ ಅಂತ. ಇನ್ನೂ ಬಂದಿಲ್ಲ, ಸೆಟ್ ಆಗಿಲ್ಲ. ಸೆಟ್ ಆಗಿಲ್ಲ ವೀಡಿಯೋದು. ಎಡಗೈ ಕರೆಕ್ಟ್ ತಲೆ ಮೇಲೆ ಬಂದಮೇಲೆ ಅದು ತಕ್ಕಂತೆ ಅದು ಸೀರಮ್ ಬಂದು ಅಲ್ಲಿ ಉಳ್ಕೊಂಡಿರ್ಬೇಕು. ಇರೋ ಏನೋ ಓಕೆ ಆಗಿಲ್ಲ. ಓಕೆ. ಬ್ಯಾಕ್ಗ್ರೌಂಡ್ ಕ್ಯಾಪಿಂಗು ಓಕೆ ಸರಿ. ಚರ್ಚ್ ಮಾಡ್ಕೊಂಡು ಒಂದ್ಸರಿ ಪ್ಲೇ ಮಾಡಿ ನೋಡ್ತೀನಿ ಯಾವ ಥರ ಆಗಿದೆ ಅಂತ. ಇನ್ನೂ ಸರಿಯಾಗಿ ಬಂದಿಲ್ಲ. ನಮಗೆ ಕರೆಕ್ಟಾಗಿ ಕೈ ಸರಿ ಬರ್ಬೇಕಲ್ಲ, ಅದಕ್ಕಾಗಿ ಒಂದು ಆ ವಿಡಿಯೋ ನಾವು ಆ ಕ್ಯಾಪ್ಚರ್ನ ಮೇಲೆ ಕ್ಲಿಕ್ ಮಾಡಿ ಕೀ ಮೇಲೆ ಕ್ಲಿಕ್ ಮಾಡಿ ಕೈ ಯಾವ ಥರ ಸೆಟ್ ನಿಧಾನ ಸ್ಲೋ ಇಮಿಷನ್ ಥರ ನಿಧಾನವಾಗಿ ಸೆಟ್ ಮಾಡೋಕ್ಕಾಗುತ್ತೆ. ಈಗ ಸರಿ ಬ್ಯಾಕ್ ನಿಮ್ಮಂದಿಲ್ಲ ಆ ಥರ ಈ ಥರ ಕೈ ಅಲ್ಲಿ ಆಲ್ರೆಡಿ ಸ್ವಲ್ಪ ಕೆಳಗೆ ಬಂದಿದೆ. ಸ್ವಲ್ಪ ಮೇಲೆ ಹೋದಾಗ ಟಚಪ್ ಮಾಡಬೇಕು. ಸ್ಲೋ ಇಮಿಷನ್ ನಿಧಾನವಾಗಿ ಸ್ವಲ್ಪ ಮೂವ್ ಆಗುತ್ತಲ್ಲ, ಹಂಗೆ ಸ್ವಲ್ಪ ಹಂಗೆ ಅದು ಮೂವ್ ಆಗೋದಂಗಲ್ಲ, ಅದು ಸ್ವಲ್ಪ ಮೂವ್ ಮಾಡಬೇಕಾಗುತ್ತೆ. ಮೂವ್ ಆಯಿತು, ಸ್ವಲ್ಪ ಜಾಸ್ತಿ ಮೂವ್ ಆಯಿತು. ಅದನ್ನು ಹೋಗಿ ಅಲ್ಲಿ ಪಕ್ಕದಲ್ಲಿ ಸ್ಟಡಿ ಇರಬೇಕು. ನಿಧಾನವಾಗಿ ಫುಲ್ ಆಯ್ತು. ಸ್ವಲ್ಪ ಮೂವ್ ಮಾಡ್ತೀನಿ. ಸ್ವಲ್ಪ ಮೇಲೆ ಹೋಗ್ತಾವೆ. ಕೀ ಮೇಲೆ ಕೀ ಥರ ನಿಧಾನ ಸ್ಲೋ ಮೋಷನ್ ಅದು ಯಾವ ಥರ ಹೋಗುತ್ತೆ ಅದೇ ಜಾಗದಲ್ಲಿ ತಗೊಂಡು ಹೋಗ್ತಾನೆ.
ಆಲ್ರೆಡಿ ಇಲ್ಲಿ ಒಂದು ಕೀ ಬಂದಿದೆ, ಅದನ್ನು ನೋಡೋಣ. ಸದ್ಯಕ್ಕೆ ಇದನ್ನು ಕರೆಕ್ಟಾಗಿ ಜೋಡಿಸೋಣ. ಅದನ್ನು ಜೋಡಿ ಮಾಡ್ಕೊಂಡ್ರೆ ಆಯಿತು. ಅಡ್ಜಸ್ಟ್ ಮಾಡ್ಬೇಕು ನಿಧಾನವಾಗಿ ಕರೆಕ್ಟಾಗಿ. ಓಕೆ. ಅಡ್ಜಸ್ಟ್ ಆಗುತ್ತೆ. ಅಡ್ಜಸ್ಟ್ ಆಯಿತು. ಹಿಂದೆ ಆಲ್ರೆಡಿ ಒಂದು ವೀಡಿಯೋ ಇದು ಬಂದಿತ್ತಲ್ಲ, ಇದಕ್ಕೆಷ್ಟು ಚೆನ್ನಾಗಿ ಎಲ್ಲಿ ಬಂದಿದೆ ಅಲ್ಲಿಗೆ ಮಾತ್ರ ಡಿಲೀಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಎಷ್ಟಿದೆ ಅಷ್ಟು, ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇದು ಸ್ವಲ್ಪ ಮೂವ್ ಡಿಲೀಟ್ ಮಾಡ್ತೀನಿ. ಇದು ಇಷ್ಟೇ ಸಾಕು, ಜಾಸ್ತಿ ಹೋಗ್ತದೆ. ಸಾಕು, ಡಿಲೀಟ್ ಮಾಡಿದೆ. ಈಗ ಸ್ವಲ್ಪ ಇದು ಲೆಫ್ಟ್ ರೈಟಿಗೆ ಅದು ಸ್ವಲ್ಪ ರಾಂಗ್ ಇದೆ. ಇದು ಸ್ವಲ್ಪ ಮೂವ್ ಆಯಿತು. ರೈಟ್ ಬಲಗಡೆದು ಮಾತ್ರ ಸ್ವಲ್ಪ ರಾಂಗ್ ಇದೆ. ಬಲಗಡೆದಾಗ ಇದೊಂದು ಅಡ್ಜಸ್ಟ್ ಮಾಡೋಣ. ಹಾಗೆ ಅದು ರಾಂಗ್ ಆಗಿದೆ. ಇದೊಂದು ಕ್ಯಾಪ್ಚರ್ ತಗೋಬೇಕಾಗತ್ತಾ ಇಲ್ಲಿ. ಇನ್ನು ಅಡ್ಜಸ್ಟ್ ಆಗಿಲ್ಲ, ಅಡ್ಜಸ್ಟ್ ಮಾಡೋಣ. ಮೀಡಿಯಮಲ್ಲಿ ಕ್ಲಿಕ್ ಮಾಡಿ, ಲೇಯರ್ ಮೇಲೆ ಕ್ಲಿಕ್ ಮಾಡಿ ಕ್ಯಾಪ್ಚರ್ ತಗೊಂಡೆ. ಅದೇ ಬಲಗಡೆ ಕೈ ಸೇಮ್ ಮಾಸ್ಕ್ ಶೇಪು. ಬಲಗೈ ಕೈ ಕೆಳಗೆ ಇಳಿದಾಗ ಅದು ಶಿರವಾಗಿ ಸಪ್ರೇಟ್ ಹೋಗುತ್ತಲ್ಲ, ಆ ಥರ ತಗೊಂಡು ಅದು ಕರೆಕ್ಟಾಗಿ ನಾವು ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಆಗುತ್ತೆ, ಸ್ವಲ್ಪ ಟೈಮ್ ಆಗುತ್ತೆ. ಅಡ್ಜಸ್ಟ್ ಮಾಡ್ಕೊಳಪ್ಪ. ಈಗ ಸೆಟ್ ಆಗಿಲ್ಲ. ಇದು ಸೆಟ್ ಆಯಿತು. ಇವಾಗ ಅದೇ ಇದ್ರ ಮೇಲೆ ಕ್ಲಿಕ್ ಮಾಡಿ, ಕೀ ಮೇಲೆ ಕ್ಲಿಕ್ ಮಾಡಿ ಸ್ಲೋ ಮೋಷನ್ ಯಾವ ಥರದ ಕೈ ಹ್ಯಾಂಡ್ ಕೆಳಗೆ ಹೋಗುತ್ತೆ ಆ ಥರ ರಾಂಗ್ ಆಗಿದೆ. ಸ್ಲೋ ಮೋಷನ್ ಇಡಬೇಕಾಗುತ್ತೆ. ಸ್ಲೋ ಮೋಷನ್ನಲ್ಲಿ ನಿಧಾನವಾಗಿ ಬಲಗೈ ಕೆಳಗೆ ತಗೊಂಡೋದಾಗ ಅದು ಸೇಮ್ ಟೈಪ್ ಹೋಗ್ಬೇಕಾಗುತ್ತೆ. ನಿಧಾನವಾಗಿ ಇಡ್ತೀವಿ. ನಿಧಾನ ಕೈ ಸ್ಲೋ ಮೋಷನ್ ನಿಧಾನವಾಗಿ ಆಗುತ್ತೆ. ಅಡ್ಜಸ್ಟ್ ಮಾಡಬೇಕು. ನಿಧಾನವಾಗಿ ಟ್ರೀಟ್ ಮಾಡುವಾಗ ಮೊದಲು ಸೆಟ್ ಮಾಡಿದ್ದೀನಿ, ಸರಿ ಬಂದಿಲ್ಲ. ಅದಕ್ಕೆ ನಿಧಾನವಾಗಿ ಸೆಟ್ ಮಾಡಬೇಕಾಗುತ್ತೆ. ಅದನ್ನು ತಪ್ಪಾದರೆ ಮತ್ತು ವಾಪಸ್ ಇದು ಮೈನಸ್ ಪ್ಲಸ್ ಮಾಡಿದ್ರೆ ಓಕೆ ಆಗುತ್ತೆ, ಮೈನಸ್ ಆದರೆ ಕ್ಯಾನ್ಸಲ್ ಆಗುತ್ತೆ. ಮತ್ತು ಸ್ಟಾರ್ಟ್ ಮತ್ತೆ ವಾಪಸ್ ಬರೋಣ. ಫುಲ್ ಆಯಿತು ಇದು. ಇವಾಗ ಸೆಟ್ ಆಯಿತು. ಇನ್ನು ಮೂವ್ ಮಾಡಿ ಇನ್ನೂ ಸ್ವಲ್ಪ ಕೆಳಗೆ ಹೋಯ್ತು, ಇನ್ನೂ ಸ್ವಲ್ಪ ಬಿಡೋ ಮಾಡೋಕ್ಕೋ. ಫುಲ್ ತೆಗೆದ್ಬಿಟ್ರೆ ಆಯಿತು. ಈ ಥರ ತೆಗೆದು ಓಕೆ. ಒಂದು ಸರ್ತಿ ಎಲ್ಲಿದೆ ವಿಡಿಯೋ ಅಲ್ಲಿಗೆ ಕಟ್ ಮಾಡಿಬಿಡೋಕು. ಕಟ್ ಮಾಡಿ ಅಥವಾ ಅದನ್ನ ಮೂವ್ ಮಾಡಿ ಈ ಥರ ಮಾಡಿಬಿಟ್ರೆ ಆಯಿತು. ಓಕೆ, ಒಂದು ಸರಿ ಪ್ಲೇ ಮಾಡಿ ನೋಡೋಣ ಯಾವ ಥರ ಬರುತ್ತೆ ಅಂತ. ಸ್ವಲ್ಪ ಸೆಟ್ ಆಗುತ್ತೆ. ಅದನ್ನು ಸ್ವಲ್ಪ ಸ್ಲೋ ಮೋಷನ್ ಇಟ್ಟರೆ ಚೆನ್ನಾಗುತ್ತೆ. ಇದ್ರೆ ಓಕೆ ನಿಧಾನ ಬರ್ತದೆ. ನೋಡ್ರಪ್ಪ, ಈ ಥರ ಬರುತ್ತೆ. ಓಕೆ, ಇದನ್ನು ನಾವು ಸೇವ್ ಮಾಡ್ಕೊಳ್ಬೇಕಾಗುತ್ತೆ. ಅಕಸ್ಮಾತಾಗಿ ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ನಮಗೆ ಬೇಕಾದ ಮೇಲೆ ಸಾಂಗ್ ಮೇಲೆ ಕ್ಲಿಕ್ ಮಾಡಿ ಯಾವುದೋ ಒಂದು ಬೇಕಾದ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸೆಟ್ ಮಾಡಿಬಿಟ್ರೆ ಅದು ಓಕೆ ಆಗುತ್ತೆ. ಅದನ್ನು ಟಿಕ್ ಟಾಕ್ನಲ್ಲಿ
ಸೇವ್ ಮಾಡಿದ್ರೆ ಹೋಯ್ತು. ಇಷ್ಟೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಮೊದಲನೇದಾಗಿ ಈ ವಿಡಿಯೋ ಮಾಡ್ತಿದ್ದೀನಿ, ವಾಯ್ಸ್ ರೆಕಾರ್ಡು ಮತ್ತು ಎಲ್ಲೋ ಒಂತಲ್ಲಿ ಇದಾಗಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದರೆ ಮೊದಲನೇದಾಗಿ ಈ ವಿಡಿಯೋ ನೋಡ್ತೀರಿ ನೀವು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.